ನಿನ್ನ ಹುಡುಗಾಟ? ಹುಡುಗಾಟವಲ್ಲಪ್ಪ, ನನಗೆ ಬಂದಿರೋ ಪರದಾಟ. ಲಕ್ಷ್ಮಣ, ಹೌದಪ್ಪ, ಕೂತಿ ತೆಗೆದುಕೊಂಡು ಇಡೀ ಮಡ್ಡಿ ಹೊಲವನ್ನೇ ಸುತ್ತಿ ಸುತ್ತಿ ಅಡಿಗೂ ಗುಣಶೇಖರ ಮನೆಗೆ ಹೋಗಿದ್ದೆ. ನೋಡಿಲಿ, ನಿನ್ನ ಪಾಲಿನ ಬುತ್ತಿ ಹಾಗೇದೆ? ಅದೊಂದು ದೊಡ್ಡ ಕತೆ. ನಮ್ಮ ಮೂರ ಮಂದಿನ ಮಾಡಿ ಹೊಲದಲ್ಲಿ ಎರಡು ದಿವಸ ಸುರದ ಮಳೆಗಾಗಿ ಒಟ್ಟು ಒಡ್ಡೊಂದರದು ಶಂಗದಳವನಿಗಿತ್ತು. ಒಟ್ಟು ಹಾಕಲು ಹೋಗಿದ್ದೆ ಲಕ್ಷ್ಮಣ. ಅಪ್ಪ, ಆ ಕೆಲಸ ನನಗೆ ಹೇಳಿದರೆ ನಾನೇ ಒಡ್ಡು ಹಾಕಿ ಬರುತ್ತೆ. ನಡಿ, ವೇಳೆ ಆಯ್ತು, ಊಟಕ್ಕೆ ಹೋಗೋಣ. ಲಕ್ಷ್ಮಣ, ನಿನ್ನ ಹೃದಯ ಮಂದಿರದಲ್ಲಿ ಬಚ್ಚಿಟ್ಟು ಪೂಜಿಸುವಂತ ಬಂಗಾರ ಅಂತ ನಮ್ಮ ಬಳಿ ಇರುವಾಗ ನನಗೆ ಹಸಿವಿನ ಪರಿಯ ಮತ್ತಂತ ಇದಕ್ಕಂತ. ಅಪ್ಪಾಜಿ, ನಿಮ್ಮನ್ನ ಬಿಟ್ಟರೆ ಯಾರಿದ್ದಾರೆ ಹೇಳಿ ನನಗೆ? ನೀವು ನನ್ನ ಪೆನ್ನಿಂದ ಇದ್ದರೆ ಸಾಕು, ಈ ನಾಡಿನ ಶ್ರೀಮಂತರ ಶಿಖರ ಮೇಲೆ ಕುಳಿತು ನ್ಯಾಯದ ದೊರೆಯಾಗಿ ಬಾಳುವಪ್ಪ. ಅಪ್ಪಾಜಿ, ನಾನೊಂದು ನಿಮ್ಮಲ್ಲಿ ಮಾತನಾಡಿಸಿಕೊಳ್ಳಿ, ಒಮ್ಮೆ ಮಾತು ಕೇಳದೆ ಹೇಳು ಲಕ್ಷ್ಮಣ. ಯಾವ ಮಾತು? ಅದೇ ಅಪ್ಪ, ನಮ್ಮ ಗುಣಶೇಖರ ತಂಗಿ ಇದ್ದಾಳಲ್ಲ ಸರೋಜಾ, ತುಂಬಾ ತುಂಟೆ. ಅವಳೇ ನಿನ್ನ ಅಮ್ಮನಿಗೆ ಸೊಸೆಯಾಗಿ ಬರಮಾಡ್ಕೊಳ್ಳೋದು ನನ್ನ ಆಸೆ. ಇದಕ್ಕೆ ನಿಮ್ಮ ಅಭಿಪ್ರಾಯ? ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ ಕಂದ. ಅಪ್ಪಾಜಿ, ಅವಳನ್ನು ಮದುವೆ ಆಗುತ್ತೇನೆ ಎಂದು ಮಾತು ಕೊಟ್ಟು ಬಂದಿರುವೆ. ಯಾರನ್ನು ಕೇಳಿ ಮಾತು ಕೊಟ್ಟು ಬಂದಿದೆ ಬೆಪ್ಪ? ತಂದೆ ನಿನ್ನ ಜೀವಂತ ಇರಬೇಕಾದ್ರೆ ನೀ ನನಗೆ ಹೇಳದೆ ಕೇಳಿ ಮದುವೆಗೆ ಸಿದ್ಧಾಗಿ ಬಂದಿಲ್ಲ, ಈ ಮನೆಯಲ್ಲಿ ಒಂದು ಸೆನ ಕೂಡ ಇರಲಾರೆ. ಅಪ್ಪಾಜಿ, ಹಾಗೆ ಮಾತನಾಡಬೇಡಿಯಪ್ಪ. ತಾಯಿ ಇಲ್ಲದ ಈ ಲಕ್ಷ್ಮಣನಿಗೆ ತಾಯಿ ಜೀವದ ಪ್ರತಿರೂಪವನ್ನು ತುಂಬಿ ಒಂದು ಕೊರತೆ ಬಾರದ ಹಾಗೆ ನನ್ನನ್ನು ಬೆಳೆಸಿದಿರಿ. ನಾನು ಕೊಟ್ಟು ಮಾತು ನಿಮಗೆ ವ್ಯತ್ಯಾದರೆ ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ನೀವು ಮಾತ್ರ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗುವಂತ ನಿರ್ಧಾರ ತೆಗೆದುಕೊಳ್ಳಿಬಿಡಪ್ಪ. ಕೂಡಿ ಬಂದ ಕಂಕಣ ಮುರಿದು ಹಾಕೋದಕ್ಕೆ. ಲಕ್ಷ್ಮಣ, ನೀನು ತೆಗೆದುಕೊಂಡ ನಿರ್ಧಾರ ಒಳ್ಳೆದು. ಆ ಸರೋಜಿನಿ ನಮ್ಮ ಮನೆ ಸಸಿಯಾಗಿ ನಾಳೆ ನಗನ ಪತ್ರ ಪ್ರಿಂಟ್ ಮಾಡಿ ಹಂಚಿ ಬರೋಣ. ಹಲೋ ಹುಡುಗಿ, ಹಂಗೀಗ ಗೊತ್ತೇನೋ ಒಂದೇನೋ ಬಿಚ್ಚಿ ಇದು ಗಳಿಗೆ ಆಗಿದ ಮೊಸರು.
ಶೆಟ್ಟಿಗೆ ಬರಂಗಲ್ಲ, ನಾ ಏನಾರ ಡೂಪ್ಲಿಕೇಟ್ ಆವ್ ಹಾಕಿದ್ನ ಅಂದ್ರೆ ನೀ ಶೆಟ್ಟ ಕೊಡಲಂಗಲ್ಲ. ನಾ ಏನಾರ ನೀವ್ ಊರಾಣ ಬಂದು ಕರೆಯಂಗಲ್ಲ ಮಾತ ಕಂಡೀಷನ್. ಮಾರಯ್ಯ ನೀ ಪ್ರೀತಿ ಪಟ್ಟ ಮೊದಲ ಕಲಿಸ್ಕೊಡ, ಆನಂತರ ಏಲಿ ಕೈ ಹಾಕ್ಬಿಟ್ರು ನಾ ಏನ್ ಡೌಟ್ ಕೇರ್. ಹಾಗಾದ್ರೆ ಹತ್ತಿರ ಬಾರಿ ಚಿನ್ನ ಸಾಕು ನಟ್ ರಾಜ. ಎಲ್ಲ ಮನೆ ಮುರ್ಕೊಂಡ್ ಹೋಗ್ಯಾರ ರಾಕ್ ಇರುತ್ತಾನ ಮಾಮ ಅಂತೀರಿ
ರಾಕ್ ಆದ್ಮೇಲೆ ಬಾ ಅಣ್ಣ ಅಂತೀರಿ. ಹೆಂಗೇತಿ ನನಗೆಲ್ಲ ರಗಡ್ ಗೊತ್ತೈತಿ ಅಂತೇಂತ ಹುಡುಗ ಹುಡುಗರ್ನ ಅಳುತ್ತೀರಿ ನೀವು. ನಾ ಅಂತ್ರಿ ಅಂತ ಹುಡುಗ ಅಲ್ಲ ನಾ, ನೀ ದೊಡ್ಡ ಮನಸ್ಸು ಮಾಡಿ ನನ್ನ ಕೈ ಹಿಡಿದ್ರ ನಾನು ನೆಡ್ತೀನಿ ನೀ ಚಚ್ಚಾಗ ಆ ಬಂಡ ನನ್ನ ಮಗನ ಮಾತು ಕೇಳಬಾಡ. ನಾ ನಿನ್ನ ಕಾಲಿ ಗಜ್ಜಿ ಕಟ್ಟಿ ಮದುವೆಗೆ ಸಿದ್ಧ ಮಾಡ್ತಾನ. ನೀನ ಅಂಗಡಿ ಅದ ತಪ್ಪಣ ಮತ್ತ ಆಯ್ತು ಬಿಡ ನೀನ ರಾಜ. ನಿನ್ನ ಮದುವೆ ಗಂಡ ಅನ್ನಲ್ಲ. ಅಯ್ಯೋ ನನ್ನ ಬಾಳ ಗಂಡ ರಾಜ ಬಾ. ಚೆನ್ನ